ನನ್ನ ಹೆಸರು ರಾಜಶೇಖರ್ ಅಂತ. ಓಕೆ, ಏನು ಮಾಡ್ಕೊಂಡಿರೋದು ಇವಾಗ? ಆಲ್ಮೋಸ್ಟ್ ಬಟ್ಟೆ ಅಂಗಡಿ ಇದೆ ನಮ್ಮದು. ಬಿಗ್ ಬಾಸ್ ಬಗ್ಗೆ ನಾನು ಏನು ಹಾಕಲ್ಲ. ಫಸ್ಟ್ ಫಸ್ಟ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇತ್ತು, ಇಲ್ಲ ಅಂತ ನಾನು ಹೇಳಲ್ಲ. ಆಮೇಲೆ ಜಗ್ಗೇಶ್ವರ ಬಗ್ಗೆ ಮತ್ತು ನಾವು ಜಗ್ಗಿ ಬಗ್ಗೆ ಅವ್ರ ಬಗ್ಗೆ ಮಾತಾಡೋಂಗಿಲ್ಲ, ಯಾಕಂದರೆ ಅವ್ರದ್ದು ಅವ್ರ ಬಗ್ಗೆ ನಾನು ಎಲ್ಲ ಕಡೆನೂ ಕೇಳ್ಪಟ್ಟಿದ್ದೇನೆ. ಆದರೆ ಇನ್ನೊಂದೇನೋ, ತುಂಬ ಒಳ್ಳೆಯ ವ್ಯಕ್ತಿ ಅವರು. ಅವ್ರೇನಿದ್ರು ನ್ಯಾಯ ಯಾವ ಕಡೆ ಇರ್ತಾರೆ ಆ ಕಡೆ ಇರ್ತಾರೆ, ನ್ಯಾಯ ಬಿಟ್ಟು ಎಲ್ಲರೂ ಹೋಗಲ್ಲ. ಅವರು ನ್ಯಾಯ ಅನ್ನೋದೇ ಅವ್ರ ಧರ್ಮ ಆಗಿರುತ್ತೆ, ಆಯಿತಾ? ಯಾರ್ಯಾರು ಮಲ್ಸಿಟ್ಟಿದ್ದಾರೆ, ಅದನ್ನ ಎತ್ತಿ ಹಿಡಿದು ತೋರಿಸಿದ್ದಾರೆ ನಮ್ಮ ಕರ್ನಾಟಕ ಜನತೆಗೆ. ನಾನು ಇದು ಅವ್ರ ಬಗ್ಗೆ ಮಾತಾಡಲ್ಲ, ಬೇಗೆ ಇವಾಗ ಕೆಲವು ಆ್ಯಕ್ಟರ್ಸ್ ಇದ್ದಾರಲ್ಲ ಅದರಲ್ಲಿ ಹೋಗಿದ್ದಾರೆ, ಆಯಿತಾ? ಲಾಸ್ಟ್ ಸೀಸನಲ್ಲೂ ಹಾಗೇನೆ, ಏನೂ ಇರಲ್ಲ ಅವರಿಗೆ ಕೆಲಸ, ಸೀರಿಯಲ್ ಇರಲ್ಲ, ಈ ಕಡೆ ಫಿಲಮ್ ಇರಲ್ಲ, ಅಂಥವ್ರನ್ನ ಹುಡುಕಿನೇ ಇವ್ರು ತಗೊತಾರೆ. ಅಲ್ಲಿ ಇರೋ ಹುಡುಗರ ಬಗ್ಗೆ ನಾನು ಏನು ಹೇಳಲ್ಲ, ಆಯಿತಾ? ಗಂಡಸ್ರ ಬಗ್ಗೆ ಪಾಪ ನಾನೇನು ಮಾತಾಡೋಕ್ಕಲ್ಲ, ಯಾಕಂತೇಳಿದ್ರೆ ಅವರಷ್ಟೇ ಹೊರಗೆ ಬಂದ್ರ ಮೇಲೆ ಮತ್ತೆ ಕಷ್ಟಪಡೋದು ತಪ್ಪಲ್ಲ ಅವರಿಗೆ. ಈ ಆ್ಯಕ್ಟರ್ಸ್ ಏನು ಹೋಗಿದ್ದಾರೆ ಲಾಸ್ಟ್ ಟೈಮ್ ನೋಡ್ತಾ ಇದ್ದೇನೆ, ಸುಮ್ಮನೆ ಕೂತಿರ್ತಾರೆ. ಅವ್ರಿಗೆ ಸೀರಿಯಲಲ್ಲಿರಲ್ಲ, ಫಿಲಮಲ್ಲಿ ಯಾರು ಕರೀತಾರಲ್ಲ, ಅಂಥವ್ರನ್ನ ಹುಡುಕಿ ಬಿಗ್ ಬಾಸಲ್ಲಿ ಈ ಹುಡುಗಿಯರನ್ನ ಕರೀತಾರೆ. ಅಲ್ಲಿ ಏನಾಗುತ್ತೆ, ಬಿಗ್ ಬಾಸಲ್ಲಿ ಮುಗ್ದ್ರ ಮೇಲೆ ಹೊರಗಡೆ ಬಂದ ತಕ್ಷಣವೇ ಏನೋ ಒಂಥರ ಸೆಲೆಬ್ರಿಟಿ ಥರ, ದೇಶ ಉದ್ಧಾರ ಮಾಡೋರ ಥರ, ಗೋಲ್ಡ್ ಅಂಗಡಿಯವರೇನು, ಈ ಸ್ಯಾರಿ ಅಂಗಡಿಯವರು, ಜ್ಯುವೆಲರಿ ಅಂಗಡಿಯವರು ಕರೆಯೋದೇನು ಇವ್ರನ್ನ ಕರ್ದೇನು, ಒಳಗಡೆ ಸನ್ಮಾನ ಮಾಡಿ ಇವ್ರನ್ನ ಕರೆದು ಏನೇನು ಕೊಡೋದೇನು, ಇವರೇನು ದೇಶಕ್ಕೆ ಏನಾದ್ರು ಕೀರ್ತಿ ತಂದು ಕೊಟ್ಟಿದ್ದಾರಾ, ಇಲ್ಲ ಆರ್ಮಿಯವರಾ, ಇಲ್ಲ ನಮ್ಮ ಅನ್ನ ಹಾಕು ರೈತರುಗಳೇ ಇವರು? ನೆಟ್ಟಾಗಿ ಹೊಲದಲ್ಲಿ ಹೋಗಿಬಿಟ್ರೆ ಅವ್ರಿಗೆ ಹೂಡಕ್ಕೆ ಗೊತ್ತಿಲ್ಲ, ಬೆಳೆ ಬೆಳೆಸೋಕ್ಕೆ ಗೊತ್ತಿಲ್ಲ ಹುಡುಗಿಯರಿಗೆ, ಅದರಲ್ಲಿ ಇರೋರಿಗೆ. ಅರ್ಥ ಆಯ್ತಾ? ಇನ್ನೊಂದು, ನಮ್ಮ ಆರ್ಮಿಯವರು ಕಷ್ಟಪಡಿತಾರೆ ಹಗಲು ರಾತ್ರಿ ನಮ್ಮ ದೇಶಗೋಸ್ಕರಾಗಿ. ಹೆಂಡತಿ ಮದುವೆ ಆದರೆ ಹೆಂಡತಿ ಮಕ್ಕಳನ್ನ ಬಿಟ್ಟು, ತಾಯಿ ತಂದಿನ ಬಿಟ್ಟು, ಅಕ್ಕ ತಂಗಿನ ಒಂದು ರ್ಯಾಕಿ ಹಬ್ಬ ಬಂದರೆ ರ್ಯಾಕಿ ಕಟ್ಟೋಕ್ಕೆ ಪಾಪ ಅವ್ರಿಗೆ ಅಲ್ಲಿಂದ ಬಂದು ಇದು ಮಾಡೋಕ್ಕಾಗಲ್ಲ. ಅಂಥವ್ರಿಗೆ ರೆಸ್ಪೆಕ್ಟ್ ಕೊಡ್ರಿ. ನಮ್ಮ ದೇಶ ಕಾಯ್ತಾರಲ್ಲ ಗನ್ ಹಿಡ್ಕೊಂಡು ಆರ್ಮಿಯವರು ಸೈನಿಕರು, ಅವ್ರಿಗೆ ಮರ್ಯಾದೆ ಕೊಡ್ರಿ. ಇದು ಯಾವುದೇ ಇದು ಕಿತ್ತಾದ್ದು, ಏನು ಬಂದ ತಕ್ಷಣವೇ ಜ್ಯುವೆಲ್ರಿ ಅಂಗಡಿ ಕರೆಯೋದಂತೆ, ಒಳಗಡೆ ವೆಲ್ಕಮ್ ಮಾಡೋದಂತೆ ಹುಡುಗಿಯರಿಗೆ. ಅವ್ರಿಗೂ ಯಾವ್ದಾದ್ರು ಒಂದು ಫಿಲಮಿಗೆ ಕರೆದ್ರೆ ಅವ್ರ ಬಜೆಟೇ ಜಾಸ್ತಿ ಆಗಿರುತ್ತೆ. ಅವಾಗ ಮಾತಾಡೋರಿರಲ್ಲ. ಬಿಗ್ ಬಾಸ್ ಆದ ತಕ್ಷಣ ಜ್ಯುವೆಲ್ರಿ ಅಂಗಡಿಯವರು, ಸ್ಯಾರಿ ಅಂಗಡಿಯವರು ಸೀರೆ ಉಡ್ಸಿ ಫೋಟೋ ತೆಗೆದ್ಬಿಟ್ಟು ಓ ಬಿಗ್ ಸೆಲೆಬ್ರಿಟಿ ಅಂತ ಹಾಕ್ಬಿಡ್ತಾರೆ ಹುಡುಗಿಯರ ಬಗ್ಗೆ, ಅಲ್ವಾ? ಇವರೆಲ್ಲ ಏನು ದೇಶ ಉದ್ಧಾರ ಮಾಡಿದಾರಾ, ಅಲ್ವಾ? ಫಸ್ಟ್ ಆಫ್ ಆಲ್ ಬಿಗ್ ಬಾಸ್ ಫಸ್ಟೆಲ್ಲ ಬಂದಾಗ ಚೆನ್ನಾಗೇ ಇತ್ತು, ಈಗ ಲಾಸ್ಟ್ ಸೀಸನ್ನು ಅದರಲ್ಲಿ ಮಾಡಿರೋಲ್ಲೆಲ್ಲರೂ ಏನಂದರೆ ವೇಸ್ಟೇ. ಅವರು ಹುಡುಗಿಯರು ಹುಡುಗರು ಬಿಡಿ, ಹೊರಗಡೆ ಬಂದರೆ ಕಷ್ಟ ತಪ್ಪಲ್ಲ, ನಮ್ಮ ಫಿಲಮಲ್ಲಾದರೂ ಅಷ್ಟೇ ಇನ್ನೊಂದ್ರಲ್ಲಾದರೂ ಅಷ್ಟೇ ಹುಡುಗರು ಕಷ್ಟ ಪಡಿಲೇಬೇಕು. ಒಂದೇ ಅದೃಷ್ಟ ಇರಬೇಕು, ಅಣಿಬಾರ ಗಟ್ಟಿ ಇರಬೇಕು, ಇಲ್ಲ ಯಾರು ಅವ್ರನ್ನ ಎತ್ತಿ ಹಿಡಿಯೋಂಗಿರಬೇಕು. ಹುಡುಗಿಯರು ಹಂಗಲ್ಲ, ಅಂದ ಚಂದ ಇದ್ದರೆ ಎಲ್ಲರೂ ಎತ್ತಾರೆ ಹಿಡಿತಾರೆ, ಅದೇನು ನಾವು ಹೇಳಲ್ಲ. ಬಟ್ ಏನಂದರೆ ಬಿಗ್ ಬಾಸಲ್ಲಿ ಕೆಲವು ಹುಡುಗಿಯರನ್ನ ತೆಗೆದು ಹೊರಗಡೆ ಕಳಿಸಿ, ಅವರಿಂದ ಏನೂ ಪ್ರಯೋಜನ ಆಗಲ್ಲ. ಸುದೀಪ್ ಅವ್ರಿಗೆ ನಾ ಹೇಳೋದು ಇಷ್ಟೇ.